ಯಾರಿಗೆಲ್ಲ ಚಳಿಗಾಲದಲ್ಲಿ ಇಮ್ಯುನಿಟಿ ಕಡಿಮೆ ಇದೆ, ಕೆಮ್ಮು, ನೆಗಡಿ, ಶೀತ, ಸ್ನೀಸಿಂಗ್, ಕಫಿಂಗ್ ಅಥವಾ ವೀಸಿಂಗ್ ಇದೆ ಅಂದರೆ ಈ ಕೆಲವು ಆಯುರ್ವೇದಿಕ್ ರೆಜಿಮೆನ್ನ ಫಾಲೋ ಮಾಡ್ಬೋದು. ನಂಬರ್ 1, ಬೆಳಿಗ್ಗೆ ಎದ್ದ ತಕ್ಷಣ 1 ಗ್ಲಾಸ್ ಆಫ್ ವಾರ್ಮ್ ವಾಟರ್, ಬಿಸಿ ಬಿಸಿಯಾದ ನೀರನ್ನ ಸಿಪ್ ಮಾಡಿ. ಎರಡನೇದು, ಕಫ ಇದೆ ಅಂತ ಅಂದರೆ ಶುಂಠಿ ಹಾಕಿ ಕುದಿಸಿರೋ ಅಂಥ ನೀರು. ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಹಾಲು ಕುಡಿಯೋ ಅಭ್ಯಾಸ ಇದ್ದರೆ ಬಿಸಿಯಾದ ಹಾಲಿಗೆ 1 ಚಿಟಿಕೆ ಅರಿಶಿನ ಹಾಗೂ 1 ಚಿಟಿಕೆ ಕಾಳು ಮೆಣಸಿನ ಪುಡಿ, ಇದು ಕರ್ಕುಮಿನ್ ಅಬ್ಸಾರ್ಪ್ಷನ್ನ ಚೆನ್ನಾಗಿ ಮಾಡುತ್ತೆ. ಮೋಸ್ಟ್ ಇಂಪಾರ್ಟೆಂಟ್, AC ಅಥವಾ ಯಾವುದೇ ಕೋಲ್ಡ್ ಗಾಳಿ ಆಗಿರ್ಬೋದು, ಥಂಡಿಗೆ ಎಕ್ಸ್ಪೋಸ್ ಆಗೋದನ್ನ ಕಡಿಮೆ ಮಾಡಿ. ಬಿಸಿಲಿ AC ಇದೆ, ಏನು ಮಾಡೋದು ಅಂದರೆ ಕಾಟನ್ ಪ್ಲಗ್ಸ್ ಅಥವಾ ಸ್ವೆಟರ್ ಯೂಸ್ ಮಾಡಿಕೊಂಡು ಡೈರೆಕ್ಟಾಗಿ ACಗೆ ಎಕ್ಸ್ಪೋಸ್ ಮಾಡೋದು ನಿಮ್ಮ ಮ್ಯೂಕೋಸಲ್ ಲೇಯರ್ನ ಡ್ಯಾಮೇಜ್ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಏನಿದೆ ಅದು ಕಡಿಮೆ ಆಗುತ್ತೆ.